ಶಿವ, ಹೂವಿದ್ರೆ ಭಕ್ತ, ಭಕ್ತ ಇದ್ರೆ ಪೂಜೆ, ಪೂಜೆ ಇದ್ರೆ ದೇವ್ರು, ದೇವ್ರಿದ್ರೆ ವರ. ಹೂವೇ ಇಲ್ದಿದ್ರೆ ನೀನೇ ದೇವ್ರು, ಊರಿನ ಜನ ನಿನ್ನ ಗುಲಾಮರು. ಈ ವಿಷ ನನ್ ಮಾತ್ರ ಅಲ್ಬೇಕು. ದೇವ್ರು ನನ್ನ ಕರೆದು ಕೊಚ್ಚಾಗ್ದೆ ಜೀವ ಉಳಿಸ್ಬಿಟ್ಟ. ಈ ದಿನ ನೋಡೋ ಬದ್ಲು ಜೀವನೇ ಹೊಟ್ಟೋಗಿದ್ರೆ ಚೆನ್ನಾಗಿರ್ತಿತ್ತು. ಒಬ್ಬ ಮಗನ್ನ ಕಳ್ಕೊಂಡು ಈ ಮಡ್ಲು ಬಿಕೋ ಅಂತಾದೆ. ಈಗ ನೀನು ಹಿಂಗಂದ್ರೆ ಈ ಮುದುಕಿ ಗತಿ ಏನಾಗ್ಬೇಕಪ್ಪ ಅಂತದ್ಯೋನಾಯ್ತು ಕಂದ. ಮಲ್ಲ ಕಾಣಿಸ್ಕೊಂಡ್ರೆ ಯಾವ ಊರು ಹಬ್ಬ ಆಚರಿಸ್ತಾ ಇತ್ತು ಅದೇ ಊರು ಅವ್ರ ಮಗ ಶಿವನ್ನ ಕಂಡ್ರೆ ಹೆದರಿ ನಡುಗುತ್ತೆ. ಮಲ್ಲನ್ನ ರಾಮ ಅಂತ ಇದ್ದ ಜನ ಅವನ ಮಗನ್ನ ಯಮ ಅಂತಾರೆ. ತಾಯಿ ಅಲ್ಲಿ ಕುಡ್ದು ಬೆಳೆದಿದ್ರೆ ಮಂತನದ ಗುಣ ಬಂದಿತ್ತು. ಪಾಪಿಗಳು ಒಳಲೆನಾಗೆ ಎಂಡ ಒಯ್ದು ಬೆಳೆಸ್ಬಿಟ್ರು. ಬೇಡ್ಕಂಡ್ ಮಗ, ಈಗ ತಾನೇ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ. ಅದೆಂಗಾಗತ್ತೆ ತಾತ, ಇವತ್ತು ಮಲ್ಲ ಹುಟ್ಟಿದ್ದಿನ, ಊರ್ಗೂರಿ ಹಬ್ಬ ಪಡ್ತಿದ್ದಾರೆ. ಏನವ ಈ ಪಾಟಿ ಹೂವು? ಹೂ ಬೇರೆ ಅಲ್ಲ, ಮಲ್ಲ ಬೇರೆ ಅಲ್ಲ. ಹೂ ತಲೆ ಮೇಲಿದ್ರೆ ಮಲ್ಲ ನಮ್ ಜೊತೆ ಇರ್ತಾನೆ. ಪರಮಾತ್ಮ, ನಿನಗೆ ಮೈ ತುಂಬಾ ಹೂವಿಟ್ಟು ಕಣ್ ತುಂಬಾ ನೋಡ್ಬೇಕು ಅನ್ನೋ ಆಸೆ. ಅದು ನಮ್ಮ ಮಲ್ಲನ ಹುಟ್ಟಿದಬ್ಬದ ದಿನ ಮಾತ್ರ ಸಾಧ್ಯ. ಈ ಸಂತೋಷ ಎಲ್ಲ ಶಿವ ಬರೋವರೆಗೂ ಅಷ್ಟೇ. ವೆಂಕಟೇಶ, ವೆಂಕಟಾಚಲ, ಪರಮಾತ್ಮ, ಗೋವಿಂದ. ಆ ಶಿವ ಬರೋದ್ರೊಳಗಡೆ ಈ ಹೂವ ಮುಡ್ಕೊಂಡು ತೆಗೆದ್ಬಿಡಮ್ಮ. ಶಿವ ದೇವ್ರ ತಾನೆ, ನಾವ್ಯಾಕ ಅವನಿಗೆ ಎದುರುತ್ತೀವಿ? ಆ ಶಿವ ವರ ಕೊಡೋ ದೇವ್ರು, ಈ ಶಿವ ಸಾವನೆ ಕೊಡೋ ರಾಕ್ಷಸನಮ್ಮ.